ಭಾರತವನ್ನು ಆಳಿದಂತಹ ಒಬ್ಬ ದಕ್ಷ ಯುವ ರಾಜ ಯಾರು ಅಂದರೆ ಅವ ಛತ್ರಪತಿ ಶಿವಾಜಿ. ಈ ಛತ್ರಪತಿ ಶಿವಾಜಿ ದಕ್ಷಿಣ ಭಾರತವನ್ನು ಆಡಳಿತ ಮಾಡಿದಂತಹ ಒಬ್ಬ ಶ್ರೇಷ್ಠ ದೊರೆಯಾಗಿದ್ದ. ಈತ ಹೆಸರೇ ಹೇಳುವಂತೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವಂತೆಯೇ ಈ ವ್ಯಕ್ತಿ ಭಾರತವನ್ನು ಆಡಳಿತವನ್ನು ಮಾಡಿದ. ಧರ್ಮವನ್ನು ರಕ್ಷಣೆ ಮಾಡುವುದಕ್ಕಾಗಿ ತಾಯಿ ತುಳಜಾಭವಾನಿಯಿಂದ ಶಸ್ತ್ರವನ್ನು ಪಡೆದುಕೊಂಡು ಆ ಮೊಘಲರ ಆಕ್ರಮಣವನ್ನು ತಡೆಗಟ್ಟುವುದಕ್ಕಾಗಿ ಒಂದು ದಿಟ್ಟತನದಿಂದ ಹೋರಾಡಿದಂತಹ ಮಹಾನ್ ವ್ಯಕ್ತಿ. ಈ ವ್ಯಕ್ತಿ ಪುಣೆ ಬಳಿಯ ಶಿವನೇರಿ ದುರ್ಗ ಎನ್ನುವಂತಹ ಒಂದು ಪ್ರದೇಶದಲ್ಲಿ ಜನಿಸಿ ತಂದೆ ಶಹಜಿ ಭೋಸ್ಲೆ ತಾಯಿ ಜೀಜಾಬಾಯಿಯ ಮಗನಾಗಿ ಇವರು ಜನಿಸಿದರು. ಬಾಲ್ಯದಲ್ಲಿಯೇ ರಾಮಾಯಣ ಮಹಾಭಾರತ ಮೊದಲಾದ ಹಿಂದೂ ಧರ್ಮದ ಧರ್ಮ ಗ್ರಂಥಗಳನ್ನು ತಾಯಿ ಜೀಜಾಬಾಯಿಯಿಂದ ಅಧ್ಯಯನ ಮಾಡಿದ್ದರ ಪ್ರತಿಫಲವಾಗಿ ಅವರಿಗೆ ಧರ್ಮೋ ರಕ್ಷತಿ ರಕ್ಷಿತಃ ಎನ್ನುವಂತಹ ಒಂದು ಕಲ್ಪನೆಯನ್ನು ಛತ್ರಪತಿ ಶಿವಾಜಿ ಮಹಾರಾಜರು ಹೊಂದಿದ್ದರು. ಆ ಛತ್ರಪತಿ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನ್ ಅನ್ನುವಂತಹ ಒಬ್ಬ ದೈತ್ಯ ಆಕ್ರಮಣಕಾರನನ್ನು ಒಬ್ಬ ಚಿಕ್ಕ ಮೂರ್ತಿಯಾದಂತಹ ಛತ್ರಪತಿ ಶಿವಾಜಿ ಯಾವ ರೀತಿಯಾಗಿ ಹೋರಾಟ ಮಾಡಿದ್ನು ಅಂತಂದರೆ, ದಕ್ಷಿಣ ಭಾರತದಲ್ಲಿ ಮೊಘಲರನ್ನು ಎದುರಿಸುವಂತಹ ಯಾವುದೇ ಒಬ್ಬ ರಾಜ ಇದ್ದಿದ್ದಿಲ್ಲ. ಆ ರಾಜ ಯಾರು ಅಂದರೆ ಆತ ಛತ್ರಪತಿ ಶಿವಾಜಿ. ಇಂತಹ ಛತ್ರಪತಿ ಶಿವಾಜಿಯ ಒಂದು ಜನ್ಮದಿನದ ಅಂಗವಾಗಿ ನಾನು ಒಂದು ಕವನವನ್ನು ಬರೆದೀನಿ. ಆ ಕವನ ತಮ್ಮ ಮುಂದೆ ಹೇಳುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಆ ಕವನದ ಶೀರ್ಷಿಕೆ ಮೊಘಲರ ಅಫ್ಜಲ್ ಖಾನ್, ಮರಾಠರ ಶಿವಾಜಿ ಮಹಾರಾಜ. ಮೊಘಲರ ಅಫ್ಜಲ್ ಖಾನ್, ಮರಾಠರ ಶಿವಾಜಿ ಮಹಾರಾಜ. ಮೊಘಲರ ಅಫ್ಜಲ್ ಖಾನ್, ಮರಾಠರ ಶಿವಾಜಿ ಮಹಾರಾಜ. ದೇಹಬಲವೋ ಮನೋಬಲವೋ ಎಂದು ತಿಳಿಸಿದ ಛತ್ರಪತಿ ಶಿವಾಜಿ, ನಮಿಸುತ್ತಿದೆ ನಿನಗೆ ಭಾರತ ಶಿರವಾಗಿ. ಜೀಜಾಬಾಯಿ ಶಹಜಿ ಭೋಸ್ಲೆಯ ಧರ್ಮ ಸಂಸ್ಕಾರದಲ್ಲಿ ಬೆಳೆದ ಸಿರಿ, ಹೈಂದವಿ ಸ್ವರಾಜ್ಯಕ್ಕೆ ಸೆಣಸಾಡಿ ರಕ್ಷಿಸಿದವನೀತ ಮರಾಠರ ಬಾನಾಡಿ. ಧರ್ಮ ರಕ್ಷಣೆಗೆ ಹೋರಾಡುತ್ತಿದೆ ನೋಡಿ ಮೊಘಲರ ಅಫ್ಜಲ್ ಖಾನ್, ಮರಾಠರ ಶಿವಾಜಿ ಮಹಾರಾಜ. ಬೆಂಕಿ ಉಗಳುವ ನಯನ, ವ್ಯಾಘ್ರನಕ, ಸಿಂಹ ಗರ್ಜನೆ, ಗಜ ಗಾಂಭೀರ್ಯ ಠೀವಿ, ಚಿಕ್ಕ ಮೂರ್ತಿಯ ದೊಡ್ಡ ಕೀರ್ತಿ, ರಾಯಗಢ ಪಟ್ಟಾಭಿಷಿಕ್ತ ಛತ್ರಪತಿ. ಮೊಘಲರ ಅಫ್ಜಲ್ ಖಾನ್, ಮರಾಠರ ಶಿವಾಜಿ ಮಹಾರಾಜ. ಜೈ ಭವಾನಿ ಎಂದು ಪಠಿಸಿದೆ, ದೇವಿ ಕೃಪೆಯ ಆಯುಧ ಧರಿಸಿದೆ. ಜೈ ಭವಾನಿ ಎಂದು ಪಠಿಸಿದೆ, ದೇವಿ ಕೃಪೆಯ ಆಯುಧ ಧರಿಸಿದೆ. ಭೀಮಕಾಯದ ಮೊಘಲಾಯಿಗೆ ಧೃತಿಗೆಡದೆ ದಿಟ್ಟ ಉತ್ತರ ನೀಡಿದೆ. ಭರತ ಕಂಡ ಜೈ ಶಿವಾಜಿ ಎಂದಿದೆ. ಭರತ ಕಂಡ ಜೈ ಶಿವಾಜಿ ಎಂದಿದೆ. ಮೊಘಲರ ಅಫ್ಜಲ್ ಖಾನ್, ಮರಾಠರ ಶಿವಾಜಿ ಮಹಾರಾಜ. ನೀನೊಮ್ಮೆ ಬಾ ಯುವಕರೆದೆಯಲ್ಲಿ ಸ್ವಾಭಿಮಾನದ ಬದುಕಿಗೆ ಬೆಳಕಾಗಿ. ನೀನೊಮ್ಮೆ ಬಾ ಯುವಕರ ಎದೆಯಲ್ಲಿ ಸ್ವಾಭಿಮಾನದ ಬದುಕಿಗೆ ಬೆಳಕಾಗಿ. ದಿಟ್ಟತನದಿ ಮುನ್ನುಗ್ಗುವ ಮನದಲ್ಲಿ ನೀ ಬಾ ಧೈರ್ಯದ ಚಿಲುಮೆಯಾಗಿ. ನೀ ಬಾ ಧೈರ್ಯದ ಚಿಲುಮೆಯಾಗಿ. ಧರ್ಮ ಕಾಯುವ ಪುರುಷೋತ್ತಮನಾಗಿ. ಧರ್ಮ ಕಾಯುವ ಪುರುಷೋತ್ತಮನಾಗಿ. ಜೈ ಶಿವಾಜಿ, ಜೈ ಭವಾನಿ.